ನಿಮಗೂ ದಯ ಇಲ್ಲವೇ ಪರಮಾತ್ಮ ಕನಿಕರ ಬರಲಿಲ್ಲವೇ? ನಿಮಗೂ ದಯ ಇಲ್ಲವೇ ಪರಮಾತ್ಮ ಕನಿಕರ ಬರಲಿಲ್ಲವೇ? ಪರಮಾತ್ಮ ಕನಿಕರ ಬರಲಿಲ್ಲವೇ? ಸಂಸಾರಿಗಳು ನಾವು ಹಿಂಸೆಯೆಂದಿರುವೆವೋ ನಿಲ್ಸನ. ಸಂಸಾರಿಗಳು ನಾವು ಹಿಂಸೆಯೆಂದಿರುವೆವೋ ಈ ಪರಿಶೋಧನೆ ಏತಕ್ಕೆ ದೇವ? ಈ ಪರಿಶೋಧನೆ ಏತಕ್ಕೆ ದೇವ? ನಿಮಗೂ ದಯವಿಲ್ಲವೇ ಪರಮಾತ್ಮ ಕನಿಕರ ಬರಲಿಲ್ಲವೇ? ಪರಮಾತ್ಮ ಕನಿಕರ ಬರಲಿಲ್ಲವೇ? 10 ದಿನಗಳ ಘೋರ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆ ಭಾವಿಸಿದೆ. ದ್ರೋಣನ ಚಕ್ರವನ್ನು ನೋಡಿ ನನ್ನ ಆಸೆ ಎಲ್ಲ ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ವ್ಯೂಹವನ್ನು ಬೇಯಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿರುವನು. ಭೀಮಸೇನ, ಕೃಷ್ಣಾರ್ಜುನರು ಇಲ್ಲಿದ್ದರೆ ಬಹಳ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಬಗ್ಗೆನೂ ತಿಳಿದಿದ್ದನು. ಕೃಷ್ಣಾರ್ಜುನರು ಬೇಗ ಹಿಂದಿರುಗುವ ಸಂಭವವಿಲ್ಲ ಅಣ್ಣ. ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಕ್ತರೊಡನೆ ಹೋರಾಡುತ್ತಿರುವವರು. ಇದರ ಉಪಾಯವೇನು ಭೀಮಸೇನ? ಇದಕ್ಕೊಂದು ಉಪಾಯ ಮಾಡಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಅಗ್ರಜ, ಇದೆಂತ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ 3 ಲೋಕವನ್ನು ಎದುರಿಸಬಲ್ಲ ಈ ಗದೆ ಇರುವಾಗ, ನಮ್ಮ ಪೂಜ್ಯ ತಂದೆ ಕಪಿಧ್ವಜವು ಯೋಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಪರಾಜಯವೇ ಈಗ ನಮಗೆ ಒದಗಿ ಬಂದಿರುವಂತಹ ಆಪತ್ತಾದರೂ ಏನು ದೊಡ್ಡಪ್ಪ? ಅಭಿಮನ್ಯು, ದ್ರೋಣನ ಚಕ್ರವನು ಭೇದ ಶಕ್ತಿ ನಮಗೆಲ್ಲ. ವ್ಯೂಹ ರಕ್ಷಿತರಾದ ಕೌರವರ ಬಾಣಪರ್ವದಿಂದ ನಮ್ಮ ಸೈನ್ಯ ಎಲ್ಲ ಹತನಾಗುತ್ತಿರೋದು. ಅಭಿಮನ್ಯು ದೊಡ್ಡಪ್ಪ, ಬಿಡ ಚಿಂತೆಯನ್ನು ತಡವ ಮಾಡದೆ ಕೊಡುನಿ ಅಭಯ. ಅಡಪ್ಪ, ಬಿಡ ಚಿಂತೆಯನ್ನು ತಡವ ಮಾಡದೆನೆಗೆ ಕೊಡುನಿ ಅಮರ. ಅಡಪ್ಪ, ಬಿಡು ದ್ರೋಣನ ಚಕ್ರವ್ಯೂಹವ ಕಡಿದು ವೈರಿಗಳ ಚಿರಗಳನ್ನೆಲ್ಲ. ಬಿಡು ದ್ರೋಣನ ಚಕ್ರವ್ಯೂಹವ ಕಡಿದು ವೈರಿಗಳ ಚಿರಗಳನ್ನು ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿರುವೆ. ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿರು. ಬಿಡ ಚಿಂತೆಯನ್ನು ತಡವ ಮಾಡದಿರಿಗೆ ಕೊಡುನಿ ಅಭಯ. ತಂದೆ ಪಾರ್ಥನ ದಯ ಬಂದಿರಲೆ ಹಿಂದಲೇ ಜನೇತಾ ಬರಲೆ. ತಂದೆ ಪಾರ್ಥನ ದಯ ಬಂದಿರಲಿ ಹಿಂದಲೇ ಜನೇತಾ ಬರಲು. ಕುಂದದಿ ರಣದೋಳ್ ಯುದ್ಧವಗೈವೆ, ಕುಂದದಿ ರಣದೋಳ್ ಯುದ್ಧವಗೈವೆ. ಬಿಡ ಚಿಂತೆಯನ್ನು ತಡವ ಮಾಡದೆ ನಡಿ ಕೊಡುನಿ ದೊಡ್ಡಪ್ಪ. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆ ಜಯಿಸದ ನಾನು ಆ ವ್ಯೂಹವನ್ನು ಬೇಯಿಸುವನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಬಾಬು ಅನ್ನೋ ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ. ನಾವೆಲ್ಲ ಜೀವಿಸಿದ್ದು ಇಂಥ ದುಸ್ಸಾಹಸದ ಕೆಲಸ ಕಳಿಸುವುದು ಲೋಕಾಭಿಮತ ಎನಿಸುತ್ತದೆ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ತಿಳಿದು ಈ ರೀತಿ ಹೇಳುತ್ತಿರುವಿರೋ?
ನಿಮ್ಮ ಕಣ್ಮುಂದಿರುವ ಈ ಪಾರ್ಥ ಕುಮಾರನ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜದಿಂದ ಚಿರಪ್ರಕಾಶದಿಂದ ಅದು ಜ್ವಲಮಾನವಾಗಿ ಬೆಳಗುತ್ತಿರುವುದು. ಸಾಹಸದ ಪ್ರಭಾ ಫಲಕದಿಂದ ಪ್ರತಿಬಿಂಬಿತವಾಗಿ ರೇಖಿಸುತ್ತಿರುವುದು. ತನ್ನ ಮಾತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದು ಹೋಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದ ಬಾಷ್ಪಗಳನ್ನೇ ಸುರಿಸಲಿ. ಯೋಗ್ಯಾವಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆ ಕಾಯಿ ಪಲ್ಯಗಳನ್ನು ಕತ್ತರಿಸಿದ ಕುಳಿತುಕೊಳ್ಳುವುದಕ್ಕಲ್ಲ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಹೂವನ್ನು ಬೇಯಿಸುವ ಉಪಾಯವನ್ನು ತಿಳಿದಿರುವನು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆ. ನನಗನುಮತಿಯನ್ನು ಕೊಡಿ, ಆಗ ತಿಳಿದರೆ ಪಾರ್ಥನ ಮಗನು ಪಾರ್ಥನದೇ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ, ಕಳವಿಕಾರಿ ವಿರೋಧಿ ದುರಾತ್ಮರ. ಅಗ್ರಜ, ಜಯಿಸುವೆ ಕುರು ವಂಶವ, ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ಪಾಪಿಗಳ ಕೊಲ್ಲುವೆ ಪಡ ಪಡ, ದುರುಳರ ಗೆಲ್ಲುವೆ ಬಲೆ ಬಲೆ. ದುರದಲ್ಲಿ ದುರುಳರ ಪುಡಿ ಪುಡಿ ಗೈದು, ದುರದಲ್ಲಿ ದುರುಳರ ಪುಡಿ ಪುಡಿ ಗೈದು. ಜಯಿಸುವೆ ಕುರು ವಂಶವ, ಜಯಿಸುವೆ ಕುರು ವಂಶವ. ಅಗ್ರಜ, ಬಾಲಕನ ಮಾತು ನಿರಾಕರಿಸಬೇಡ. ಬಾಲಕನ ಉಸ್ತುವಾಜ್ಞೆ ಮೇರೆಗೆ ಜನ ಸ್ವೇಚ್ಛನವಾಗುವುದಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಬಾಲಕನಿಗೆ ಬೆಂಬಲವಾಗಿ ನಿಂತಿರುವೆನು. ಅಭಿಮನ್ಯು ಸೈನ್ಯ ವ್ಯೂಹವನ್ನು ಬೇಯಿಸುವುದರೊಡನೆ ನಾವೆಲ್ಲ ಅದರೊಳಗೆ ನುಗ್ಗಿ ಛೇದ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಹೋದ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಣ್ಣ. ಭೀಮಸೇನ, ನಿನ್ನಿಷ್ಟಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಡುತ್ತಿದ್ದೇನೆ. ಯುದ್ಧ ರಂಗದಲ್ಲಿ ಒಂದು ಕ್ಷಣ ಇವನನ್ನು ಬಿಟ್ಟಿರಲಾರದು. ಧನಂಜಯನ ಪ್ರಾಣ ಪದಕವು ಅಚ್ಚಳೆಯಂತೆ ಪುನಃ ಬಂದು ನಮ್ಮನ್ನು ಸೇರಲಿ. ಹೋಗೋದ್ಮೇನು ಜಯಶಾಲಿ ಹಿಂತಿರುಗೋ. ಹಾಗಾಗಲ್ಲಣ್ಣ. ಅಭಿಮನ್ಯು, ಲಡ್ಡಪ್ಪ, ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ ವರ. ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ಧೀರ ಧೀರ ಶಾಸ್ತ್ರ ವಿನೋದ, ವೀರ ಧೀರ ಶಾಸ್ತ್ರ ವಿನೋದ. ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ ವರ. ಮರ ದ್ರೋಣನ ವ್ಯೂಹವ ಭೇದಿಸಿ ಬಾರ, ದ್ರೋಣನ ವ್ಯೂಹವ ಭೇದಿಸಿ ಬಾರ. ಜಯವಾಗಲಿ ನಿನಗೆ ಕುಮಾರ, ಜಯವಾಗಲಿ ನಿನಗೆ. ಹೋಗು ಕುಮಾರ, ಹೋಗ್ ಜಯಶಾಲಿ ಹಿಂತಿರುಗು. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಲ್ಲ. ಭಯದಲ್ಲಿಂದ ನಡೆಯ ದೊಡ್ಡಪ್ಪ. ವೀರದ ನಂಜಯ ನನ್ನ ತಂದೆಯೇ, ಭಯವೇನೆಂಬುದ ನಾನರಿಯೇ. ವೀರದ ನಂಜಯ ನನ್ನ ತಂದೆಯೇ, ಭಯವೇನೆಂಬುದ ನಾನರಿಯೇ. ದ್ರೋಣನ ಚಕ್ರವ ಯುವವ ಭೇದಿಸಿ, ದ್ರೋಣನ ಚಕ್ರವ ಯುವವ ಭೇದಿಸಿ. ವೀರ ಗಣಿಯತೆ ನಾ ಮೆರವೆ, ವೀರ ಗಣಿಯತೆ ನಾ ಮೆರವೆ. ಉಗ್ರನ ಮೆಚ್ಚಿಸಿ
ಪಾಶುಪತಾಸ್ತ್ರ ಪಡೆದ ವೀರ ವರ ನೀನು ಕುಮಾರ ಉಗ್ರನ ಮೆಚ್ಚಿಸಿ ಪಾಶುಪತಾಸ್ತ್ರ ಪಡೆದ ವರ ನೀನು ನಿನ್ನೆಯ ಶೌರ್ಯವು ಮುಳುಗಲಿರಣದು ನಿನ್ನೆಯ ಶೌರ್ಯವು ಮುಳುಗಲಿರಣಗಳು ಹೂಮಳೆ ಗದಿಯಲ್ಲಿ ಸುರಗಣವು ಹೂಮಳೆ ಗದಿಯಲ್ಲಿ ಸುರಗಣವು ಅಡಕ್ವಾರ ಪ್ರಾಣೇಶ್ವರ ಸ್ವಾಮಿ ಇದು ನಮಸ್ಕರಿಸುವೆನು. ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಹಮ್ಮಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಸ್ವಾಮಿ. ಪ್ರೇಸಿ ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆದರೆ ಎಂದೆಂದೂ ಶಾಶ್ವತ. ಪ್ರೇಸಿ ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಸುರಬಂಬೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ. ಸುರಬಂಬೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ. ನಿನ್ನಂದ ಕಂಡು ಬಲು ಮೋಹಗೊಂಡು ಆ ಅಂದಕ್ಕೆ ಶರಣಾದೆ. ನಿನ್ನಂದ ಕಂಡು ಬಲು ಮೋಹಗೊಂಡು ಆ ಅಂದಕ್ಕೆ ಶರಣಾದೆ. ಯೌವನದ ಸುಳಿಯೊಳಗೆ ಅರಳಿದ ಸುಮಬಾಲೆ. ಯೌವನದ
ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯಕ್ಕೆ ಕರೆಯೋಲೆ. ನಿನ ಕಣ್ಣ ಭಾಷೆ ನಾ ಬಲ್ಲೆ ನಲ್ಲೆ ಅದು ಪ್ರಣಯಕ್ಕೆ ಕರೆಯೋಲೆ. ನೀನಿಲ್ಲೆ ಅಲ್ಲೆ ನಾ ಬರುವೆನಲ್ಲೆ ನಮಗಿಂದೇ ಶುಭ ವೇಳೆ. ನೀನಿಲ್ಲೆ ಅಲ್ಲೆ ನಾ ಬರುವೆನಲ್ಲೆ ನಮಗಿಂದೇ ಶುಭ ವೇಳೆ. ಯೌವನದ ಸುಳಿಯೊಳಗೆ ಅರಳಿದೆ ಸುಮಬಾಲೆ. ಯೌವನದ ಸುಳಿಯೊಳಗೆ ಅರಳಿದೆ ಸುಮಬಾಲೆ. ಸುಂದರಿಯೇ ನನ್ನ ಕಿನ್ನರಿಯೇ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಅನುರಾಗ ದೇವಿಗೆ ಈ ಪ್ರಿಯತಮನ ಸ್ವಾಗತ. ಲಾ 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 la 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 la. ಪ್ರೇಯಸಿ ದೇವರದು ಸ್ವಾಗತ ಸುಸ್ವಾಗತ. ಪ್ರೇಯಸಿ ದೇವರ ದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು? ಪ್ರಾಣೇಶ್ವರ, ನನ್ನ ಸರ್ವಸ್ವವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಅದೇನು ಉಳಿದಿರುವುದು? ಏನೂ ಇಲ್ಲವೇ? ಏನೂ ಇಲ್ಲವಲ್ಲ ಸ್ವಾಮಿ. ನಿನ್ನ ಹೃದಯದ ಪ್ರೇಮ ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿದೇನು? ಪ್ರೇಯಸಿ ಮಂದಾರ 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 ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾ ಎನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾ ಎನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ.
ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನ ಕಣ್ಣೆ ಕಮಲಗಳು, ಮುಂಗೊರಳು ಗೊಂಬೆಗಳು, ನಾಸಿಕವು ಸಂಪಿಗೆವು, ನೀನಗಲು ಬನವು. ನಿನ್ನ ಕಣ್ಣೆ ಕಮಲಗಳು, ಮುಂಗೊರಳು ಗೊಂಬೆಗಳು, ನಾಸಿಕವು ಸಂಪಿಗೆವು, ನೀನಗಲು ಬನವು. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚೆನ್ನ. ನಿನ್ನಂದಕ್ಕೆ ಸೋತೆನಾ ಸೋತೆನಾನು, ನಿನ್ನಂದಕ್ಕೆ ಸೋತೆನಾನು. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯೆಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನಂತರಂಗವ ನಾನೇನು ಬಲ್ಲೆನು, ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ. ನಿನ್ನಂತರಂಗವ ನಾನೇನು ಬಲ್ಲೆನು, ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ. ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ. ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ, ಬಾ ಪ್ರೀತಿಸು ಆಲಂಗಿಸು ಹೃದಯ ರಾಣಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ಬಾಯೆಲ್ಲ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿಯೇ ಪಡೆಯಬೇಕೆಂಬ ಬಯಕೆ ಉಂಟು. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಹೂಗಳಿಂದ ಈ ಪ್ರಕೃತಿ ನಡೆಸುವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸದಾದ ಕಾಂತಿಯಿಂದ ಈ ಜಗತ್ತನ್ನೇ ಬೆಳಗುವುದು. ಇಂದಿನ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವಾಗಿ ಉತ್ತರ. ಅದು ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ಯೋಗದ ತೀರುವ ಶೋಕದಿಂದ ದಗ್ನರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವು. ಈ ಆನಂದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಪಡೆಯಬೇಕೆಂಬ ಬಯಕೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದವಳು ನಾನು ನಿರಾಕರಿಸುವೆನೆ ಸ್ವಾಮಿ. ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮರಾಧನೆಯನ್ನು ಸ್ವೀಕರಿಸಿ ಸ್ವಾಮಿ. ಪ್ರಾಣೇಶ್ವರ,
ಪ್ರಿಯತಮೆ. ನಾನೇ ಆಯ್ದು ಕಟ್ಟಿದ ಈ ಹೂ ಮಾಲಿಕೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನನಾಗು ಪ್ರಿಯ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ಬಿಡೋದು ಸಾಕು. ರೋಮಾಂಚನಾದ ಈ ಸವಿಯ ಮೋದ. ಪ್ರೇಸಿ ಸರಿಗಮ ಸರಗಮಿ ಸಂಗೀತದಲ್ಲಿ ಹಾಡುವೆ ನಾನು ಮಧುರ ಗೀತೆ. ಯಾ? ಸರಿಗಮ ಸರಗಮಿ ಸಂಗೀತದಲ್ಲಿ ಹಾಡುವೆ ನಾನು ಮಧುರ ಗೀತೆ. ನನ್ನ ಮನದಾಸೆ ಏರಿದೀಗ, ಮನಸಾಯಿದೀಗ. ಹೌದಲ್ಲ ಸ್ವಾಮಿ? ನನ್ನ ಮನದಾಸೆ ಏರಿದೀಗ, ಮನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯತಮ, ಪ್ರೇಯಸಿ, ಸಂತೋಷವಾಯಿತೇನು? ಸಂತೋಷವಾಯಿತು ಪ್ರೇಯಸಿ. ಹಾಗಾದ್ರೆ ನಗಬಹುದಲ್ವ ಸ್ವಾಮಿ? ನಗುತ್ತಿರುವೆ ಪ್ರೇಯಸಿ. ಕಾಣುತ್ತಿಲ್ಲವಲ್ಲ ಸ್ವಾಮಿ? ಕಾಣುತ್ತಿದೆ ಪ್ರೇಯಸಿ. ಅಯ್ಯೋ, ಪ್ರೇಯಸಿ ಹಾಡು. ಗಾನ ಕೋಗಿಲೆ ನಿನಗೆ ಆಹಾ. ಏನ ಹೇಳಲೆ, ಅದೇನು ಹೇಳಿದಿರಿ ಪ್ರಿಯಾ? ಹೃದಯ ರಾಣಿಯೇ ನಿನಗೆ ಏನ ನೀಡಲೆ. ಸ್ವಾಮಿ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಹೃದಯ ರಾಣಿಯೇ ನಿನಗೆ ಏನ ನೀಡಲೆ. ನಾಗ ಸಾಮ್ರಾಜ್ಯದ ರಾಣಿಯು ನೀನೆ, ನಾಗ ಸೌಂದರ್ಯವೇ ನಿನ್ನ ಆಭರಣವೇ. ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ ಎನ್ನುತ್ತ ಕುಣಿಯುತ್ತಿದೆ. ಕಿರುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ ಎನ್ನುತ್ತ ಕುಣಿಯುತ್ತಿದೆ. ಆ ಗೆಜ್ಜೆ ನಾದಕನಲ್ಲೇ ಮನದಲ್ಲಿ ಕುಣಿದನು ಮದನ. ಪ್ರಿಯಾ, ಆ ಗೆಜ್ಜೆ ನಾದಕನಲ್ಲೇ ಮನದಲ್ಲಿ ಕುಣಿದನು ಮದನ. ಈ ಪ್ರೇಮ ಸಂಗಮಕ್ಕೆ ಆ ಸ್ವರ್ಗ ಸೋಪಾನ. ಆ ಲ ಲ ಲ ಲ ಲ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ.
ಮನ್ಮತ ಬೀರುವ ಬಾಣ ಎದೆಯಲ್ಲಿ ತನ್ನ ನಮ್ರತಿಗಾನ ಮನ್ಮತ ಬೀರುವ ಬಾಣ ಎದೆಯಲ್ಲಿ ತನ್ನ ನಮ್ರತಿಗಾನ ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ ಈ ಪ್ರೇಮ ತೊಟ್ಟಿಲಲಿ ಆಡೋಣ ಉಯ್ಯಾಲೆ ಆ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಹೃದಯ ರಾಣಿಯೇ ನಿನಗೆ ಏನ ನೀಡಲೆ ನಾಗ ಸಾಮ್ರಾಜ್ಯದ ರಾಣಿಯೋ ನೀನೆ ನಾದ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಕುಣಿಸಿದೆ ತಣಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೆ ಹೃದಯ ರಾಣಿಯೇ ನಿನಗೆ ಮೊತ್ತ ನೀಡಲೆ ಪ್ರೇಸಿ ದೇವರು ಪ್ರಸನ್ನಾಗಿ ತನ್ನ ಪಾರ್ಶ್ವನಿಗೆ ಸ್ಥಾನ ಕೊಟ್ಟು ಬಂದು ಅಲಂಕರಿಸುತ್ತಾರೆ. ಹಾಗೆ ಆಗಲಿ ಸ್ವಾಮಿ. ಈ ದಿನ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಲ್ಲ ಉತ್ತರ. ಪ್ರಾಣೇಶ್ವರ, ಈ 4 ದಿನಗಳಿಂದ ಯುದ್ಧದಲ್ಲೇ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೇನು? ಪ್ರೇಯಸಿ, ದ್ರೋಣದ ಚಕ್ರವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ ಪ್ರೇಯಸಿ. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಿಮ್ಮ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ಬಲರಾಮನೊಡನೆ ಮಾವನ ವಿರುದ್ಧ ಮಾಡುವಾಗ ಅತ್ತೆಯವರು ಅವರಿಗೆ ಸಹಾಯಕರಾಗಿದ್ದರಂತೆ. ನಾನು ನಿಮಗೆ ಸಹಾಯಕರಾಗುತ್ತೇನೆ ಸ್ವಾಮಿ. ಪ್ರೇಯಸಿ, ಆ ದಿನ ತಾಯಿ ಉಪಾಯವಿಲ್ಲದ ಅಸ್ತ್ರದಾನ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದೇ ಒಂದು ಸಾರಿ ನಾನು ಎದೇರಿಸಲಿ ಸ್ವಾಮಿ. ಪ್ರೇಯಸಿ, ಈ ಕೋಮಲವಾದ ಹಸ್ತಗಳಿಗೆ ಕಾಂತಿ ನಿನ್ನಯ ಮನವು ಮೋಯಿಸದೆ ಎನ್ನನು ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು. ಹೌದು ಸ್ವಾಮಿ. ಪ್ರೇಯಸಿ, ಕಾಂತಿ ನಿನ್ನಯ ಮನವು ಮೋಯಿಸಿ ಎನ್ನನು ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು. ಅಡ್ಡಿ ಮಾಡುವವೇನೆ ನಿನ್ನೆ ಕರಗಳು. ಬಾರೆ ಪ್ರೇಯಸಿ, ಸನಿಯ ಬಾರೆ ರೂಪಸಿ. ನಾಟ್ಯ ಕಲಾದರೆ ನಾಯಕಿಯೇ ಆವ ವೇಷದಳು ನೀನಿರು ಸರಿಯೇ. ನಾಟ್ಯ ಕಲಾದರೆ ನಾಯಕಿಯೇ ಆವ ವೇಷದಳು ನೀನಿರು ಸರಿಯೇ. ಆವ ವೇಷದಳು ನೀನಿರು ಸರಿಯೇ. ಆವ ವೇಷದಳು ನೀನಿರು ಸರಿಯೇ. ಗಗನದಿಂದ ಧರೆಗಿಳಿದ ಚಂದ್ರ ನರಸಿದಾರೆಯೇ. ಗಗನದಿಂದ ಧರೆಗಿಳಿದ
ಚಂದ್ರನರಿದ್ದಾರೆ ಬಾರೆ ಪ್ರೇಯಸಿ ಸರಿಯ ಬಾರೆ ರೂಪಸಿ ಪ್ರೇಯಸಿ ಸತಿಪತಿಯರ ವಿರಹ ಬಹು ಪಾಪ ಎಂದಿಗ ಮರೆತರೆ ಪಡುವೆ ಸಂತಾಪ. ಅರ್ಥವಾಯ್ತಲ್ಲ ಸ್ವಾಮಿ? ಸತಿಪತಿಯರ ವಿರಹ ಬಹು ಪಾಪ ಎಂದಿಗ ಮರೆತರೆ ಪಡುವೆ ಸಂತಾಪ. ಬಿಟ್ಟಿನ ಕೋಮಲೆ ಕಾಗಿನ ಕೋಪ. ಪ್ರೇಯಸಿ ಸ್ವಾಮಿ ಬಿಟ್ಟೆನ್ನ ಗೋಗಲೇ ತಾವಿನ ಕೋಪ ನೀ ಮನಗಾಣದಿರು ನಾರಿ ಪ್ರತಾಪ. ನೀ ಮನಗಾಣದಿರು ನಾರಿ ಪ್ರತಾಪ. ನಾನೇ ನಿನ್ನೊಡನೆ ಆಸೆವಾ ನಿನಗೆ ನಾನು ಕನಿಕರವ ಕನಿಕರವ ಕನಿಕರವ. ಪ್ರೇಯಸಿ ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ ನಂಗ ರಾಜಲಕ್ಷ್ಮಿ. ಆಹಾ ನಿನ್ನ ಸಖಿರು ತಿರು ತಂದ ಹೂಗಳನ್ನು ಎದೇರಿಸು ಮನ್ಮನ ಶಾಯಿನಿ. ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡುತ್ತರ. ಅಬ್ಬಬ್ಬಬ್ಬ ಒಂದೇ ಹೆಸರಿಲ್ಲದೆ ಎಷ್ಟೊಂದು ಪ್ರೇಮದ ಮಾತುಗಳು ಸ್ವಾಮಿ. ಪ್ರೇಯಸಿ ಇದು ಉಪಹಾಸ್ಯದ ಸಮಯವಲ್ಲ ಒತ್ತರ. ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂಬುದನ್ನು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಆಸೆಮಯಿ ಗಾನಪ್ರಿಯನ್ನು ಉತ್ತರಿಸಿದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಿಯಾದ ಗಾನಶೀಲೆಯಾದ ಒಬ್ಬ ಉತ್ತರ ನುಡಿದೆ. ಈಗ ವೀರಸತಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡು ಪ್ರಿಯ. ಹಾಗಾದರೆ ನಿನಗಾವ ಗೌರವಗಳು ಇಲ್ಲ ಉತ್ತರ. ಸಂತೋಷಿತಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆ ಉತ್ತರ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲ ಹೇಳು. ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾದ ಪತ್ನಿಯು ವೀರಾಂಗನಿಸಿಕೊಳ್ಳಬಲ್ಲಳೆ. ಪತಿ ಆಜ್ಞೆಯೊಳಗೆ ದೇವರ ಆಜ್ಞೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಓ ಕಣ್ಮಣಿಯೇ ಓಲಾಟದೊಂದರೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಓ ಕಣ್ಮಣಿಯೇ ಓಲಾಟದೊಂದರೆ. ಕೋನಲ್ಲೇ ಏನು ಮೋಡಿ ಮಾಡಿದೆಯಲ್ಲ ನಿನ್ನೆ ನಗುವಲ್ಲಿ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ. ಸಪ್ತ ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ. ಈಯನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ. ನೀಯನಗೆ ಸತಿಯಾದವಳೆ ಕಾಣದ ಸುಖವನ್ನು ತಂದವಳೆ. ಬಾಬಾರೇ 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 ಬಾರೇ ನನ್ನವಳೆ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ.
ನಲ್ಲಿದಿವೆ ಸುತಿಲೆಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ನಲಿದಿವೆ ಸುತಿಲೆಯ ಪ್ರಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೆ ನನ್ನವಳೆ ಉತ್ತರ ಯಾ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ ಭೂಲೋಕ ಸುಂದರಿ ಭೂಲೋಕ ಸುಂದರಿ. ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ತಳಿಕೆಯಲ್ಲಿ ಶಿರೀಷನ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಈ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದಾನಂದವ ಕೇಳಿ ಧನ್ಯ ಧನ್ಯ ಉತ್ತರ. ಆರ್ಯಾವರ್ತದಲ್ಲಿ ನಾರ್ಯತ್ನಳಲ್ವೇ? ನೀವು ಕ್ಷತ್ರಿಯ ರತ್ನ, ಯುದ್ಧವು ನಿಮ್ಮ ಕೀರ್ತಿ ಸಂಪತ್ತು ಗೌರವಲ್ವಿ ಸ್ವಾಮಿ. ಪ್ರೇಸ್ ಹಾಗಾದರೆ ನಿನಗಾವ ಗೌರವಗಳು ಇಲ್ಲ ಉತ್ತರ ಇರುವುದು ಸ್ವಾಮಿ. ರಣ ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ವೀರ ಪತ್ನಿಯರು ಹೃದಯದ ದುಃಖಾವೇಗಳನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿ ಉದುರಿಸದೆ ಸಾಹಸ ಮುಖಿಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡು ಬರುವರು. ಅವರಿಗಾವ ಗೌರವಗಳು ಇಲ್ಲ ಉತ್ತರ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಸ್ವಾಮಿ ಮಡಿದಾಗ ಆತನ ಪತ್ನಿ ದರ್ಪಿತಳಾಗದ ಮಾಡದೆ ಯಾರು? ಶತ್ರು ಮಧ್ಯದಲ್ಲಿನ ಪುತ್ರನ ಸಾಹಸವನ್ನು ವರ್ಣಿಸಿದ ಮಾತ್ಯಾರು ಸ್ವಾಮಿ? ಪ್ರೇಯಸಿ ಈ ದಿನ ಈ ದಿನ ಯುದ್ಧದಲ್ಲಿ ನಾನೊಂದು ವೇಳೆ ಆಡ ಓಹೋ ಓ ಸುಮಬಾಲೆ ಮಧುಮಯ ಲೀಲೆ ಯನಮನ ಮಂದಿರದೆ ಕುಣಿಯುತ್ತ ಬಾರೆ ಯನಮನ ಮಂದಿರದೆ ಕುಣಿಯುತ್ತ ಬಾರೆ ಓಹೋ ಓಹೋ ಗಿಳಿಕೋಗಿಲೆಗಳ ಚಿಲಿಪಿಲಿ ನಾದ ನವಿಲಿನ ನಾಟದಿ ನಾ ಬೆರೆಗಾದೆನೆ ಗಿಳಿಕೋಗಿಲೆಗಳ ಚಿಲಿಪಿಲಿ ನಾದ ನವಿಲಿನ ನಾಟಕ್ಕೆ ನಾ ಬೆರೆಗಾದೆನೆ ದರೆಗೆ ಸ್ವರ್ಗವೇ ಇಳಿದು ಬಂದಿದೆ ದರೆಗೆ ಸ್ವರ್ಗವೇ ಇಳಿದು ಬಂದಿದೆ ಪ್ರಣಯದ ಸರಿಗಮ ಆಡುತ್ತ ಬಾರೆನೆ ಪ್ರಣಯದ ಸರಿಗಮ ಆಡುತ್ತ ಬಾರೆನೆ ಓಹೋ ಓ ಸುಮಬಾಲೆ ಮಧುಮಯ ಲೀಲೆ ಯನಮನ ಮಂದಿರಲಿ ಕುಣಿಯುತ್ತ ಬಾರೆ ಯನಮನ ಮಂದಿರಲಿ ನಡೆಯುತ್ತ ಬಾರೆ ಓಹೋ ಓಹೋ ಅಪ್ಸರೆ ನಾಚುವ ನಿನ್ನಿ ಮೋಹನ ಮೈಯ ಮಾಟಕ್ಕೆ ನಾ ಬೆರೆಗಾದನೆ ಅಪ್ಸರೆ ನಾಚುವ ನಿನ್ನಿ ಮೋಹಕ ಮೈಯ ಮಾಟಕ್ಕೆ ನಾ ಬೆರೆಗಾದನೆ ಯುಗ ಯುಗ ಅಳಿಸದ ಈ ಅನುಬಂಧ ಯುಗ ಯುಗ ಅಳಿಸದ ಈ ಅನುಬಂಧ ಪ್ರಣಯದ ಸರಿಗಮ ಆಡುತ್ತ ಬಾರೆನೆ ಪ್ರಣಯದ ಮೋಹಕ ನಗೆ ಬೀರಿ ಆಡುತ್ತ ಬಾರೆನೆ ಓಹೋ ಓ ಸುಮಬಾಲೆ ಮಧುಮಯ ಲೀಲೆ ಯನಮನ ಮಂದಿರದೆ ಕುಣಿಯುತ್ತ ಬಾರೆ ಯನಮನ ಮಂದಿರದೆ ನಲಿಯುತ್ತ ಬಾರೆ ಓಹೋ ಓಹೋ ಪ್ರೇಸಿ ಪ್ರಾಣೇಶ್ವರ ಈ
ನಾನೊಂದು ಯುದ್ಧದಲ್ಲಿ ನೀನು ಹಾಕಿದ ಈ ಪ್ರೇಮದ ವಿಜಯ ಮನೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳೆಯುವೆನು. ನನಗಿನ್ನು ಅಪಜಯವಿಲ್ಲ. ವಾಸುದೇವ, ಅರ್ಜುನ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರೊಂದು ಸಾರಿ ನೋಡುವೆನು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೆ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ವಿಜಯ ವಿಜಯ ಜವದೊಳಿಸಿ ಮೇರೆ ವೀರ ರಣಭೂಮಿಯ ಪರಿಯವೆ ವಿಜಯ. ವಿಜಯ ವಿಜಯ ಜವದೊಳಿಸಿ ಮೇರೆ ವೀರ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯಧ್ವನಿ ಪರ ಸಾಂದ್ರ ಗೋಪಾಳು ಭಯಂಕರ. ಮಹಾಭೀಕರ ಜಯಧ್ವನಿ ಪರ ಸಾಂದ್ರ ಗೋಪಾಳು ಭಯಂಕರ. ಮಹಾರಥಿಕ ಬಹು ಪದಾಂತಿ ಪರಿವೃತ. ಮಹಾರಥಿಕ ಬಹು ಪದಾಂತಿ ಪರಿವೃತ. ಮಹಾಪ್ರಾರಿ ಮಠ ಸಮರಾಂತ ವಿಜಯ ವಿಜಯ ಜವದೊಳಿಸಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅನಿತ ನಿವಾಯುತ ದುರ್ಗ ಗಜ ಸಹಿತ ಪ್ರಭವ ವಿಭವ ಮುದಿತ. ರೋಚ ಕುಲ ಮಹಾಪ್ತಿ ನಿಖಿಲ ತುಹಿನ ರೋಚ ಕುಲ ಮಹಾಪ್ತಿ ನಿಖಿಲ. ರೂಪಭರಿತ ಕುರು ವಿಷಯ ಪರಿಕಲಿತ. ರೂಪಭರಿತ ಕುರು ವಿಷಯ ಪರಿಕಲಿತ. ರೂಪಭರಿತ ಕುರು ವಿಷಯ ಪರಿಕಲಿತ. ವಿಜಯ ವಿಜಯ ಜವದೊಳಿಸಿ ಕೈಮೆರವಿ ರಣಭೂಮಿಯ ಪರಿಯ ವಿಜಯ. ಅರ್ಜುನ, ವಾಸುದೇವ, ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು, ಕೌರವನು ತನಗೆ ಪ್ರಿಯರಾದ ಕರ್ಣ ದುಶಾಸನೊಡನೆ ಅಶ್ವಾರೂಢನಾಗಿ ಸೇನಾರಚನೆಯನ್ನು ಪರಿಶೀಲಿಸುತ್ತಾನೆ. ಅವರ ಹಿಂದೆ ಸೌಬಲ ರಾಜನಾದ ಶಕುನಿ, ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರ್ಸ್ವ ರಥದಲ್ಲಿ ಕುಳಿತಿರುವರೆ ಕೌರವನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವರು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಸುಶೋಭಿತ ರಥದಲ್ಲಿ ಶ್ವೇತ ವಸಂಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ಅಧಿಕಾರದ ಮುಕುಟವು ಬೆಗಳುತ್ತಿರುವುದು ನೋಡು. ಅರ್ಜುನ, ವಾಸುದೇವ, ಆತನು ನಿಮ್ಮ ಪಿತಾಮಹ ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭ ಮಾಡುವ ಮೊದಲು ಆ ಮಹಾಪುರುಷನಿಗೆ ವಂದಿಸುವ ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಗುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ, ಹಾ, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕೆ ಮಿತ್ರ, ಏನಾಯಿತು?
ಏಕೆ ವಿಚಲಿತನಾಗಿರುವೆ? ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಗುರು ಬಾಂಧವರ ಶಿರ ಛೇದಿಸೆನ. ಗುರು ಬಾಂಧವರ ಶಿರ ಛೇದಿಸೆನ, ಗುರು ಬಾಂಧವರ ಶಿರ ಛೇದಿಸೆನ. ಪರಮಾತ್ಮ ಗುರು ಬಾಂಧವರ ಶಿರ ಛೇದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಸರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮತಿಹೀನ ನಾನಾದೆ, ಪಥವ ತೋರಿಸೋ ದೇವ. ಪರಮಾತ್ಮ ಮತಿಹೀನ ನಾನಾದೆ, ಪಥವ ತೋರಿಸೋ ದೇವ. ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ, ಸೆಣೆ ಸಾಡೆನ, ಸೆಣೆ ಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲೂ ದಾರುಣ ಜ್ವಾಲೆ. ಬಿಸಿಲ ಬೇಸಿಗೆಯಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟಿರುವುದು. ನಾಲಿಗೆ ಒಣಗುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚಿ ಬಿದ್ದಿತು. ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದೇನೆನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರನ್ನೆಷ್ಟು ಜನರ ದಮನೀಯಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಒದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನೀ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸು ಮಿತ್ರ, ನನಗೆ ಯುದ್ಧವು ಬೇಡ. ಅರ್ಜುನ, ವಾಸುದೇವ, ಕುತಸ್ವಾ ಕಸ್ಮಲವಿದ, ಕುತಸ್ವಾ ಕಸ್ಮಲವಿದ, ವಿಷಮೇ ಸಮಪಸ್ಥಿತ, ಅನಾರ್ಯಜುಷ್ಟಮ ಸ್ವರ್ಗಿಮ ಮಕೀರ್ತಿ ಮಕರ. ಅರ್ಜುನ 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 ಅರ್ಜುನ. ಅರ್ಜುನ, ಈ ವಿಷಮಾಸರದಲ್ಲಿ ನಿನಗೆ ಇಂತಹ ಕಸ್ಮಲ ಭಾವವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಿರ್ಣಿತ ವರ್ಷವೆಯ ತೆರೆದ ಸ್ವರ್ಗದ ಭಾಗವನ್ನು ನಿರಾಕರಿಸಿ ಅನ್ಯಾಯದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನಿಂದ ಹೆಸರಾಗಿ ಹೇಳಿ ಎಂಬ ನಂದಿನಿಗೆ ಸಹಿಸಲಾರೆ ನೀನು.
ಈ ದೌರ್ಬಲ್ಯವನ್ನು ಬಿಟ್ಟು ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಕಥಂ ಭೀಷ್ಮಂ ಮಹಾಸಂಖ್ಯೆ ದ್ರೋಣಾಂಚ ಮಧುಸೂದನ ಕಥಂ ಭೀಷ್ಮಂ ಮಹಾಸಂಖ್ಯೆ ದ್ರೋಣಾಂಚ ಮಧುಸೂದನ ಈಶುನಿ ಪ್ರತಿಯೋ ಸ್ವಾಮಿ ಪೂಜಾರ್ಯ ವರಿಸೂದನ ಪೂಜಾರ್ಯ ವರಿಸೂದನ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು. ಪೂಜಾರ್ಯರಾದ ಇವರ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಗಾಯಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವಧೆಯು ನನಗೆ ಸಮ್ಮತವಲ್ಲ ಕೃಷ್ಣ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ಈ ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣರು, ನೀನು ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸುವು, ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ವಾಸುದೇವ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಸೈದ್ಧಾಂತಿಕದಿಂದ ಸರ್ವಂಗಗಳು ನಿಶ್ಚೇತವಾಗುವು. ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವನು. ಹೇಳು ಕೃಷ್ಣ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೋ? ಅರ್ಜುನ, ವಾಸುದೇವ, ಸ್ವಧರ್ಮ ಯುದ್ಧದಲ್ಲಿ ಪ್ರಾಣವನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ನೀ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ, ಅಕೀರ್ತಿ ಭಾಜನೆನಿಸಿವೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರು. ಶತ್ರುಗಳು ಹೇಡಿಯೆಂದೊಳಿವರು, ಮಿತ್ರರು ವಂಚಕನೆಂದೆನಿಸುವರು. ಆದ್ದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣನಾದ ಮಾನವನು ಜೀವಂತ ಸವದಂತೆ ಸರ್ವರ ನಿಂದನೆಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ವಾಸುದೇವ. ಅರ್ಜುನ, ವಾಸುದೇವ, ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸಿದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಇದು ಅಸ್ತ್ರಗಳನ್ನು ಧರಿಸು. ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಕಾಣುವೆ. ವಾಸುದೇವ, ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್,
ಈ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕ್ರಮವೇನು? ಅರ್ಜುನ, ವಾಸುದೇವ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯುತನು, ಅವ್ಯಾತ್ಮನು, ಈ ಪಂಚಭೂತಗಳಿಗೂ ಒಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದೋ ಆವಾಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ, ಇವು ನನ್ನ ಅವತಾರದ ಉದ್ದೇಶಗಳು. ಪಾರ್ಥ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಾಂ ಸೃಜಾಮಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ಅರ್ಜುನ, ವಾಸುದೇವ, ನಾನು ಮಾಯಾರೂಪಿ, ಧರಿತ್ರೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಿರುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವನು. ಮನೋಬುದ್ಧಾಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜ್ಯ ಪಥದಲ್ಲಿ ನಡೆಸುವನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರಭವ ಪ್ರಳಯಗಳಿಗೂ ಉದಯ ವಿನಾಶಕ್ಕೂ ನಾನೇ ಕಾರಣನು. ನಾನು ಸರ್ವಶ್ರೇಷ್ಠನು, ಸರ್ವಂತರ್ಮಿಯಾದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿಸಮೂಹವನ್ನು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪುರತವಾಗಿದೆ. ನಾನು ನೀರಿನಲ್ಲಿ ರಸಾತ್ಮಕನು, ಚಂದ್ರ ಸೂರ್ಯರ ಕಾಂತಿಯೂ ನನ್ನದು. ವೇದಗಳಲ್ಲಿನ ಓಂಕಾರ ನಾನು, ಸಮಸ್ತ ಭೂತಗಳ ಅಧಿಕಾರ ನಾನು. ಅರ್ಜುನ, ವಾಸುದೇವ, ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಪರ್ವತದಲ್ಲಿ ಮೇರು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವಾಗಿರನು. ಅರ್ಜುನ, ವಾಸುದೇವ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲಿ ಒಂದು ಅಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳೂ ನಡೆಯುವು. ಪರಮಾತ್ಮ, ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಗಿತು. ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ಧಾರಣ ಮಾಡಿ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗು ಮಾಡುತ್ತಂದೆ. ಪಾರ್ಥ, ವಾಸುದೇವ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪ ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಅಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಈ ಯುದ್ಧದಲ್ಲಿ ಜಯಿಸಿ ಈ ಯುದ್ಧದಲ್ಲಿ ಕೀರ್ತಿಯನ್ನು ಗಳಿಸಿವೆ. ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು, ಕೈಕಾಲುಗಳು ಕಂಪಿಸುತ್ತಿರುವವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಭಕ್ತ ಪರಾಧೀನ, ಭಕ್ತ ಹೃದಯದಲ್ಲಿ ಆನಂದ ತಳನೆಬ್ಬಿಸುವ ನಿನ್ನ ಸುಮಧುರವಾದ ಮಂದಹಾಸವನ್ನು ತೋರಿಸು. ಗೋಪಿಕಾ ವಲ್ಲಭ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುವಾಸವದನವೆಲ್ಲಿ? ಎನ್ಮನವು ಚಂಚಲದ ಕಾರ್ಗತ್ತಲಾಗಿ ಮಾಳ್ ಬೆಳಗು ನೀನಾಗಿ ಶಿರಚಿತ್ತವಾಯಿತೋ ದೇವಾ. ಇಂಕರನ ಮರೆಯೋ ಕರುಣಾ ಮೂರ್ತಿ, ನಿನ್ನ ಸೌಮ್ಯ ರೂಪ
ರೂಪವ ತೋರೋ ಶರಣು ಶರಣು ಗಿರಿಜಾರಿ ಗಿರಿಜಾರಿ ಶರಣರ ಪೊರೆಯೋ ಜೀವನ ನಿಧಿಯೇ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ಪರಮಾತ್ಮ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರೆಗಳ ಬೇಡುವೆ ಚರಣಕ್ಕೆ ಜೋಡಿಸಿ ಕರೆಗಳ ಬೇಡುವೆ ಚರಣಕ್ಕೆ ಮಾಡು ಕೃಪೆಯನು ಮಾಮರ ನಿನ್ನಳು ಮಾಡು ಕೃಪೆಯನು ಮಾಮರ ನಿನ್ನಳು ವಿಕರ ರೂಪದ ಬೇಗೆಯ ನಾಸೈತೆ ವಿಕರ ರೂಪದ ಬೇಗೆಯ ನಾಸೈತೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸು ನೀ ರಾಧಾರಮಣ ಮುಕ್ತಿಯ ಕರುಣಿಸು ನೀ ಕರುಣಿಸು ನೀ ಕರುಣಿಸು ನೀ ಭಯವನ್ನು ಬಿಡು ಪ್ರಾಣಸಕ ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು ಸಾಗರ ಮಧ್ಯದಲ್ಲಿ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಿರಲಿ. ಈ ಕುರುಕ್ಷೇತ್ರದಲ್ಲಿ ನಿನ್ನ ನೌಕೆಯು ಪ್ರಥಮಷ್ಟವಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕಣದಾರನಾಗಿರುವನು. ಅರ್ಜುನ, ತೆಗೆದುಕೋ ಧನುರ್ಬಾಣವನ್ನು, ಮುಳುಗಿಸು ಸಮರಗೀತೆಯನ್ನು. ಆಜ್ಞೆ ಮಾಧವ. ಶಿವನವರ ಬಲ ಎನಗಿರುವಾಗ ಶಿವನವರ ಬಲ ಎನಗಿರುವಾಗ ಹೇಳಿ ಪಾಂಡವರು ಎನಗೆದುರೆ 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 ದುರುಳ ಪಾಂಡವರ ರಣಲಿ ಜಯಿಸಿನ ದುರುಳ ಪಾಂಡವರ ರಣದಿ ಜಯಿಸಿನ ಶಿರವ ಕಡಿದು ನಾಗರಣಿ ಗುರುಳಿಸಿ ಶಿರವ ಕಡಿದು ನಾಗರಣಿ ಗುರುಳಿಸಿ ರುಂಡವ ಮುಂಡವ ಚಂಡಾಡುವೆನ ರುಂಡವ ಮುಂಡವ ಚಂಡಾಡುವೆನ ಪರಸ್ಸಮರದೋ ಹೇಳಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ. ಮಹಾದೇವನ ವರಪ್ರಸಾದದಿಂದ ಭೀಮ, ಯುಧಿಷ್ಠಿರ, ನಕುಲ ಸಹದೇವರಂತ ಮಹಾರಥಿಗಳನ್ನು ತಡೆದಿದನು. ಆದರೆ ಈ ಅಲ್ಪ ಅಭಿಮನ್ಯುವಿನ ಎದುರು ಪರಾಜಯವನ್ನು ಒಪ್ಪಿಕೊಳ್ಳಬೇಕಾಯಿತು. ದ್ರೋಣರ ನೇತೃತ್ವದಲ್ಲಿ ನಾವು 7 ಜನರು
7 ಬಾರಿ ಆಕ್ರಮಣ ಮಾಡಿದೆವು, 7 ಬಾರಿಯೂ ಸೋತಿದ್ದಾಯಿತು. ಬಲ ಬಲ ಅಭಿಮನ್ಯು, ಈ ಬಾರಿ ನೀನು ಖಂಡಿತವಾಗಿಯೂ ಉದ್ಧಾರವಾಗುವುದಿಲ್ಲ. ಇದು ಈ ಸೈನ್ಯವನ ಕಡೆಯ ಪ್ರಯತ್ನ. ಈ ಬಾರಿ ಇಬ್ಬರಲ್ಲೊಬ್ಬರು ಹತರಾಗಲೇಬೇಕು. ದುರುಳ ಪಾಂಡವರ ರಣದಿ ಜಯಿಸನ, ದುರುಳ ಪಾಂಡವರ ರಣದಿ ಜಯಿಸನ, ಶಿರವ ಕಡಿದು ನಾ ಧರಣಿ ಗುರುಣಿಸೆ, ಶಿರವ ಕಡಿದು ನಾ ಧರಣಿ ಗುರುಣಿಸೆ, ಮುಂಡವ ಮುಂಡವ ಚಂಡಾಡುವೆನ, ಮುಂಡವ ಮುಂಡವ ಚಂಡಾಡುವೆನ, ಕಡಕ್ ಸಮರದೌ ಏಡಿ ಪಾಂಡವರು ಎನಗೆದುರೆ ಎನಗೆದುರೆ ಎನಗೆದುರೆ. ಇದೆಂತ ಧರ್ಮಾತ್ಯಾಚಾರವಿದು? ಏ ಜಗದೀಶ್ವರ, ಏ ಧರ್ಮ ಸ್ವರೂಪಿ, ನೀನಿದಕ್ಕೆ ಸಾಕ್ಷಿ. ಕೌರವನ ಅನ್ನದಿಂದ ಪರಿಪುಷ್ಟರಾದ ಕಾಪುರುಷರೇ, 2 ಇಡೀ ಕದನದ ಸಲುವಾಗಿ ಧರ್ಮ, ನೀತಿ ಮತ್ತು ಮನುಷ್ಯತ್ವಕ್ಕೆ ಲಾಂಛನೆಯನ್ನು ಕೊಟ್ಟಿರ. ನನ್ನ ರಥವು ಭಂಗವಾಯಿತು, ಧನಸ್ಸು ಮುರಿಯಿತು, ಬತ್ತಳಿಕೆಯು ಬರಿತಾಯಿತು. ಇಂಥ ನನ್ನನ್ನು ನೀವೇಳು ಜನ ಮಹಾರಥಿಕರು, ವೀರಾದಿ ವೀರರು ಏಕಕಾಲದಲ್ಲಿ ಆಕ್ರಮಣ ಮಾಡಿವಿರಾ? ಧಿಕ್ಕಾರವಿರಲಿ ನಿಮ್ಮ ವರ್ತನೆಗೆ. ಇಂಥ ವರ್ತನೆಯು ಇಂಥ ವೀರ ನಶಂಸತೆಗೆ ಒಪ್ಪದು. ನೀವು ವೀರರಲ್ಲ, ಕುರುಸೈನ್ಯದ ಕನಕ ಸ್ವರೂಪರು. ನಿಮ್ಮಲ್ಲಿ ಒಂದು ಅಣುವಿನಷ್ಟು ಇನ್ನೂ ಮನುಷ್ಯತ್ವ ಉಳಿದಿದ್ದರೆ ಒಬ್ಬೊಬ್ಬರಾಗಿ ಬನ್ನಿರಿ, ನಿರಾಯುಧನಾಗಿ ಹೋರಾಡಿವನು. ಆದರೆ ಅಮಾನುಷ ಅತ್ಯಾಚಾರ ಬೇಕೆ? ಆಕ್ರಮಣ ಮಾಡಿರಿ. ಒಂದಲ್ಪ ಅಭಿಮಾನಿನ ಒಂದು ಚಕ್ರಕ್ಕೆ ಭಯಪಡುವಿರ? ಆಕ್ರಮಣ ಮಾಡಿರಿ. ಹಾಗಾದರೆ ಇದರ ಮೈ ಮೇಲೆ ತೋರಿಸೋಣ, ಬನ್ನಿರಿ. ಅಡೆ ಮುಷ್ಟಿ ಯುದ್ಧಕ್ಕೆ ತೊಡಗಿದರೆ ಖಂಡಿತವಾಗಿಯೂ ಸೋಲುವೆ. ದುಶ್ಯಾಸನ, ನೀನು ಹಿಂದೆಯಿಂದ ಹೊಡಿ, ನಾನು ಮುಂದೆಯಿಂದ ಹೊಡೆಯುವೆ. ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಅಭಿಮನ್ಯು ಎಂದಿಗೂ ನಿರಸ್ತನಾಗುವುದಿಲ್ಲ. ಬನ್ನಿರಿ. ತಡೆ ಹೊಡಿತೀನಿ. ಇದು ಮತ್ತೆ ಎಷ್ಟೊತ್ತು ಮಾಡ್ದ್ಯಾ? ಧರ್ಮರಾಯಿಗೆ ಭೀಮಸೇನ, ದುರ್ಯೋಧನನು ನಿನ್ನು ಈ ಸಾರಿ ಖಂಡಿತವಾಗಿ ವಂಚಿಸಿದನು. ನನ್ನನ್ನಲ್ಲ ವಾಸುದೇವ, ನಿಮ್ಮನ್ನು, ಈ ಭೀಮಸೇನನ್ನು ಎಂದಿಗೂ ವಂಚನಾಗುವುದಿಲ್ಲ. ದುರ್ಯೋಧನ ವಂಶಪಯನ ಸರೋವರದಲ್ಲಿ ಜಲಸಂಬಂಧದಿಂದ ಅಡಗಿ ಕುಳಿತವನು. ಕೂಗು ಇದಿಷ್ಟರ, ದುರ್ಯೋಧನನು ಹೊರಗೆ ಬರುವನು. ಇಂತಹ ಪುರುಷೋಕ್ತಿ ಮಾತುಗಳು ಬರುವುದಾದರೂ ಹೇಗೆ ವಾಸುದೇವ? ಇಂತಹ ಪುರುಷೋಕ್ತಿ ಮಾತುಗಳು ಬರುವುದಾದರೂ ಏಕೆ ವಾಸುದೇವ? ನಾನೇ ಪ್ರಾರಂಭಿಸುವೆ. ಎಲ್ಲವೋ ದುರ್ಯೋಧನ 11 ಅಕ್ಷೋಹಿಣಿ ಸೈನ್ಯವನ್ನು ಮಣಿಸಿದೆ. ದ್ರೋಣ, ಭೀಷ್ಮ, ಶಕುನಿ ಇಂತಹ ಮಹಾರಥಿಗಳನ್ನು ನಿನಗಾಗಿ ಪ್ರಾಣ ತ್ಯಾಗ ಮಾಡಿದರು. ಸೋತ ಹೇಡಿಯಂತೆ ಸಮುದ್ರದಲ್ಲಿ ಅಡಗಿ ಕುಳಿತಿರುವೇನು? ಎದ್ದು ಬಾರೋ ಹೊರಗೆ.
ವಿರಾಟನ ಮನೆಯ ಅಡುಗೆ ಭಟ್ಟಂಗಿ. ನಾನು ಪ್ರಾಣ ಭಯದಿಂದ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿಲ್ಲ. ಕೊನೆಯ ಸಾರಿ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಮಿಸಲು ಕಾದಿದ್ದೇನು. ಉತ್ತಮ ದುರ್ಯೋಧನ, ಉತ್ತಮ. ಸಿದ್ಧರಾಗು ಯುದ್ಧಕ್ಕೆ. ಈ ನನ್ನ ಗದಾ ಪ್ರಹಾರವನ್ನು ಸಹಿಸಿಕೋ. ಎಂದು ಸಿದ್ಧ, ಎಲ್ಲೂ ಯುದ್ಧಕ್ಕೆ. ಭೀಮನನ್ನು ರಕ್ಷಿಸುವ ಕ್ಷಣ ಮಾತ್ರ ವಿಶ್ರಮಿಸು. ಸ್ವಲ್ಪ ಸುಮ್ಮನಿರು. ವಿಶ್ರಾಂತ ಗಂತಿಲ್ಲೋ ದುರ್ಯೋಧನ. ಎಲ್ಲೋ ಸಿದ್ಧನಾಗು. ಎಲ್ಲೋ ಭೀಮನನ್ನು ರಕ್ಷಿಸುವ ವಸುದೇವ. ಸ್ವಲ್ಪ ಹೊತ್ತು ಸುಮ್ಮನಿರು ಧರ್ಮನಂದನ. ಇನ್ನೊಂದ್ಸರಿ ಇದೆ. ಬಾಪು ದುರ್ಯೋಧನ. ಬಾಪ ದುರ್ಯೋಧನ. ಭೀಮಸೇನ, ನಿರಾಸನಾಗಬೇಡ. ತೊಡೆಯನ್ನು ತಟ್ಟಿ ಸೌರ್ಯದಿಂದ ಯುದ್ಧವನ್ನು ಮಾಡು. ಹಾ, ಈಗ ನೆನಪಿಗೆ ಬಂತು. ಆ ದುರ್ಯೋಧನ. ಹಾ ಹಾ ಜಯ ಮಂಗಳ ಧರ್ಮರಾಯಗೆ ಶುಭ ಮಂಗಳ. ಜಯ ಮಂಗಳ ಧರ್ಮರಾಯ